ಪುತ್ತೂರ ಫುಡ್ ನಲ್ಲ ರಾತ್ರಿ ಎಂದ್ರೆಲ್ಲ ಬಿಸಿ ನಗ್ಗೊಂತಾವಿಲ್ಲ ಚೊಮ್ಮೆದ್ರು ಬಿಡಾರಿಯಪ್ಪ ಎಂದ್ರಪ್ಪಿ ಗೊಂತಿಲ್ಲಂಟ ಎಂದಿ ಎದುರು ಪೋಂಡಾರೆ ಗೊಂತಿಂದಂಗಲ್ಲ ಪೇರ ಬಿಟ್ಟು ಇದು ಆಕ್ಟಿವಾ ಇದು ಬುಲೆಟ್ 500 cc ಬುಲೆಟ್ ಅಲ್ಲ ಆಕ್ಟಿವ್ ಇದು നോക്കിട്ട് വന്നതെന്താ സീത പോണ്ടേ അമ്മ ಊಟ ಕಾಲ್ ಹಾಕ್ರಂಟ ನೆಟ್ವರ್ಕು ಇಲ್ಲ ಎಂದ್ರೂ ಇಲ್ಲ ಎಂದ್ರೂ ಸರಿ ಅನ್ಬಾಯ್ ನಿಂಗೆ ಅವ್ರು ಹಿರಿಯ ವ್ಯಕ್ತಿ ಆಯ್ತು ಎಂದ್ರೂ ಇದು ನಂಗೆ ಕೂಡ ರಾತ್ರಿ ಒಂದಲ್ಲ ಅವರ ಉಡುಪಿ ಹೋಟೆಲ್ ಉಂಟು ಅವರಿಪ್ಪತ್ತು ಬಸ್ ಸ್ಟೋರ್ ಪುತ್ತೂರು ಇದು ಪುತ್ತೂರು ಫುಡ್ ನೋಡ್ತಾನೆ ಫುಡ್ ಆರ್ಡರ್ ಎಂದ್ರಲ್ಲಿ ಆರ್ಡರ್ ಹಾಕಿದ್ದಾರೆ ಶೋರು ರೈಲ ಎಲ್ಲ ಅವನಿಗೂ ಮೀನ ನೋಕುವ നല്ല വൈറ്റ് റൈസും പിന്നെ സാമ്പാർ ക്വിക്ക് അപ്ഡേറ്റ് എങ്ങനെയുണ്ട് സിനൻ ഭായ് ഫുഡ് എങ്ങനെയുണ്ട് ഫുഡ് ഓക്കെ മാ സിനൻ ഭായ് ഫുഡ് ಅದೆಲ್ಲ ಉಂಟು ಖಾಲಿ ಇಟ್ಟು ಹೋಯ್ತಲ್ಲ ಭಾವ ಆಮ್ಲೆಟ್ ಆಮ್ಲೆಟ್ ಟೇಸ್ಟ್ ನೋಕ ಆಮ್ಲೆಟ್ ಆಮ್ಲೆಟ್ ಟೇಸ್ಟ್ ನೋಕ ಗೈಸ್ ಐಲ ಬಾರಿ ಬೆಲ್ಲಿ ಆಯ್ತಾ ಅಲ್ಲ ಸಿನಾನು ಇದು ಬಸ್ ಕಾಣ್ಬೇಕು ಕಾಲಿ ಇಲ್ಲ ನಲ್ಲ ಪುತ್ತೂರ ಫುಡ್ ನಲ್ಲ ರಾತ നല്ല ಫುಡ್ ಫಸ್ಟ್ ವಿಸಿಟ್ ದೇವರ ಮನೆ ಇವನೆಂದಲೇ ಬ್ಲಾಗ್ ಹಾಕು ಮಸ್ಯಾ ಪಾಡ ಫಸ್ಟ್ ಚಲ ಸಿರಾನ್ ಚೆಲ್ಲ ಇದ್ರ ರಾಣಿಜೇರಿ ಪುತ್ತೂರಂಗಲ ಹೋಟೆಲ್ ಬಾರಿ ಖುಷಿ ಆಯ್ತು ಮನಿ ಸುಮಾರು ನಲ್ಲುಲ್ಲಾರು ಪ್ಲೇಸ್ ನೋಕರು ಈ ಹೋಟೆಲ್ ಅವ ಹೋಟೆಲ್ ಕಾಮಧೇನು ഗൈസ് ഞങ്ങൾ റാണിജേരിയുടെ എൻട്രി ആയ ഹഫീസ് ഭായ് ഉണ്ട് ഞങ്ങള് സിനാൻ ഭായ് റിജു ഭായ് ಬೆಟ್ಟನಿಂಡೆ ಬೆಟ್ಟ ಮನೆ ಟ್ರ್ಯಾಕಿಂಗ್ ಸ್ಟಾರ್ಟ್ ಆಗಿ ಬಂತು ഗൈസ് ഞങ്ങൾ ഡെസ്റ്റിനേഷൻ ആയിട്ട് അവിടെ കാണ്ട ಅದಕ್ಕೆ ഇതിപ്പോ ഞങ്ങൾ അസ്രാഖ് ഭായ് ഡ്രൈവിംഗിലുണ്ടോ ഞങ്ങളോ കുട്ടിയുണ്ട് പോയിട്ടുണ്ട് അസ്രാഖ് ഭായ് நாங்கள் ஃபஸ்ட் டைம் ராணிச்சேரி போயிட்டுள்ள இன்னொரு ஒரு 6 kilometer உண்டு ராணிச்சேரிக்கு டாப் வியூக்கு அதில் പിന്നെ അവിടെ ഒരു ഫാൾസ് ഉണ്ട് ആ ഫാൾസ് പേര് പറഞ്ഞിരുന്ന ഫുഡ് എടുത്തില്ല ചെണ്ടരി കാട്ടുന്ന പിന്നെ ആ ഫാൾസിൽ പോകുന്നുണ്ട് പിന്നെ ರಾಣಿಚೇರಿಗೆ പോകുന്നുണ്ട് അവിടെ പോയിട്ടാണ് ಈಗ കാട്ടുന്നത് ഓക്കെ ഗൈസ് ഞങ്ങൾ ഇതിനല്ലോ ഓഫ് റോഡ് എക്സ്പീരിയൻസ് ആയിട്ടുണ്ട് ಹಲೋ ಅಸ್ರಾಕ್ ಬಾಯ್ ಡ್ರೈವಿಂಗ್ നല്ല പണ്ടോ ലക്ഷണല്ല കണ്ടോണ്ട് എനിക്ക് നല്ല ഫുള്ള് ചിപ്പി ആടി എന്താ അസ്രാക്ക് ನಾನು ಅಸ್ರಾಕ್ ಬಾಯ್ ನೋಕೂರು ವಾವ್ ಸೋ ಬ್ಯೂಟಿಫುಲ್ ಬೇಗ ಗೇರಿ ಜನಿ ಬಾಟ್ರೆ ಬೇಗ
ಮಾಷಾಅಲ್ಲ ಮಾಷಾಅಲ್ಲ. ರಾಜ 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 ಸುನನ್ ಬಾಯ್ ಹೇಗಾಯ್ತು ಆಫ್ ರೋಡ್ ಬೆಟ್ಟಿ ವಾಲ್ದ ಆಫ್ ರೋಡ್ ಅಲ್ಲಿ ಅಪ್ಪಿಯೇ ಮಾತ್ರ ಅಪ್ಪಿಯೇ ಆಫ್ ರೋಡ್ ಅಲ್ಲ ಬೆಡ್ಡಿಲ್ಲ ಮಾತ್ರ ನೀನು ಓಡಿ ಬಂದ್ರೆ ಮಾತ್ರ ಬೆಟ್ಟಿ ವಾಲ್ದ ಎಕ್ಸ್ಪೀರಿಯನ್ಸ್ ನೋಡು ನೀವು ವಿಡಿಯೋ ಹತ್ತಿರವರು ಕ್ಲೀನ್ ಕಾಣಲ್ಲ ಚುಂದೊಂದು ಟ್ಯಾಂಕ್ ಬಾರಿ ಹಪ್ಪುರ ರೋಡು ನಲ್ಲ ಆಫ್ ರೋಡ್ 3 ಗಾಡಿ ಎಲ್ಲ ಪತ್ತಿರು ಮಾತ್ರ ಫಸ್ಟ್ ಸಪೋನ್ ಇರ್ತಾ ಅದ್ಲು ಬಿನ್ನ ಅಪ್ಪಿ ಪಿನ್ನ ಅದ್ಲು ಬಿನ್ನ ರಿಜ್ಜು ರಿಜ್ಜುಂದ್ರ ಮಾವಡೆ ಅಂದ್ರೆ ನೋಕ್ಯವುಲ್ಲ ನೆಕ್ಸ್ಟ್ ಇಲ್ಲಿ ಹೋಗಿ ಹೆಂಗನೆ ಇಲ್ಲಿ ಡೋಂಟಲ್ಲ ನೋಕ್ಯವುಲ್ಲ ಪ್ಲಾನ್ ಹಾಕಿವುಲ್ಲ ರಿಜ್ವಾನ್ ನಲ್ಲ ಆಫ್ ರೋಡ್ ಹಾಕ್ಯ ಕಾಲು ಫುಲ್ ಶೇರ್ ಎಲ್ಲರೂ ಕಲ್ಗೆ ಉಲ್ಲಾರು ಚೆರ್ಪು ಕಾಲ್ಗೆ ಉಲ್ಲಾರು ಓಟದೊಂದು ಐಟ್ಲಲ್ಲ ಸುನನ್ ಬಾಯ್ ಅದು ನಾನಂದ್ರೆ ಎಡಿಟ್ ಆಗಿ ಇರ್ತಲ್ಲ ಇನ್ಶಾಲ್ಲ ಚಲೋ ಬಾಯ್ ಪ್ಲೇಸ್ ಪಾಯಿಂಟ್ ഇവിടെ വ്യൂ പോയിന്റ് വ്യൂ പോയിന്റ് 100 മീറ്റർ ಅಲ್ಲ ಅದು ಬಂದ ಇಟ್ಲು 4 ಕಿಲೋಮೀಟರ್ ಅದು ಆಫ್ಲೈನ್ ಇಲ್ಲ ಆನ್ಲೈನ್ ಬುಕಿಂಗ್ ಇಲ್ಲ ಅದು ಇನ್ನೊಂದು ಟೈಮ್ ಅದು ನಲ್ಲ ಪ್ಲೇಸ್ ನಂಗೆ ಚೆಕ್ ಹಾಕಿ ಅಲ್ಲಿ ಗೂಗಲ್ ಅದಕ್ಕೆ ನಂಗೆ ಬಂದದ್ದು ನಂಗೆ ಗೊಂತಿಲ್ಲ ಬಂದಲ್ಲೇ ಆಯ್ತು അവിടെ പോകാവില്ല ഇപ്പം വന്നേ കൂടെ കൊറോഡ് ഒന്നും അഞ്ഞ വീട്ട് വന്ന ರಾಣಿಜಾರಿಯಲ್ಲಿ ರಾಣಿಜಾರಿ ಅಲ್ಲ ರಾಣಿಜಾರಿ ಗೊಂತಲ್ಲ ಸೊ ಎಲ್ಲ ಉಲ್ಲಾರು ಆಫೀಸ್ ಮೇಲ್ ಪೋಯ್ಡ ಶಾಪ್ಗೆ ಮಳೆ ಬಂದ ಅಂದಾಜುಂಡು ಮಳೆ ಬಂದ ಉಂಡು ಆಯಗೊಮ್ಮೆ ಟ್ರೆಕ್ಕಿಂಗ್ ಹಾಕ್ಯಾವಲ್ಲ ಕೆಲವೊಂದು ಸಾತಿಗೆ ಬಚ್ಚಿ ಹೋಯ್ತು ಸೊ ನೋಕ ಟಾಪ್ ಹೋಯ್ತು ಹೆಂಗನೆ ಉಂಟು ಟಾಪ್ ಹೆಂಗನೆ ಕಾಣು ನೋಕ ಓಕೆ ಸಿನನ್ ಬಾಯ್ ಬೇರೆ ಚೆಲ್ಲಗುಂಡ പോയിട്ട് നോക്കാം അവിടെ പോയിട്ട് ടോപ്പ് യാത്ര ഓക്കെ ടോപ്പ് നല്ല ഓക്കെ യെസ് നല്ല മുന്നൂറ് രൂപ ലാവല്ലേ അല്ലേ യെസ് നോക്കാം ഓക്കെ ಏನುಂಟು ಪ್ಲೇಸ್ ಏನುಂಟು ನಾಲ್ಕು ಕಿಲೋಮೀಟರ್ ಟ್ರೆಕ್ಕಿಂಗ್ ಉಂಟು ಅದು ಬಂದು ಮಾತ್ರ ತಿನ್ನಾಯ್ತು ಫೋನ್ ರೋಡ್ ತಿಂದಾಯ್ತು ಫಾಗ್ ಉಂಟು ಗಾಯ್ಸಿದು നല്ല പ്ലേസ് ഒട്ടരസി ഫോഗുണ്ട് ഒട്ടരസി ഫോഗുണ്ട് അവനെ കാട്ടിന് നിങ്ങൾക്ക് സ്കിപ്പ് ರಾಣಿಜಾರಿ ಮುನಾರ್ ಹತ್ರ ಬಂದಿಲ್ಲ ಫ್ಲಾಶ್ ಬ್ಯಾಕ್ ಏನುಂಟು ಪ್ಲೇಸ್ ಏನುಂಟು जो कुछ तो कर रहा है ठीक नहीं कर रहा है आई डोंट लाइक दिस ಪ್ಲೇಸ್ ಹೋಯಪ್ಪ ಬಸ್ ಸ್ಟ್ಯಾಂಡ್ ಅಲ್ಲಿ ಹಿಂದಿ ಗೊತ್ತಿಲ್ಲ ಮಾತ್ರ ಟಾಪ್ ಮುನ್ನಾರು ಇಲ್ಲಿ
ಹತ್ತಿರ ಅಂಕೆ ಗೊತ್ತಿಲ್ಲ ಇಪ್ಪ ಮಾತು ಅವಡು ಪೋಯಿ ಬ್ಯಾಕ್ ಟು ಬೇಸ್ ಬ್ಯಾಕ್ ಟು ಗೈಸ್ ರಾಣಿಜಾರಿ നോക്കിയിട്ട് ഇപ്പൊ ഞങ്ങൾ റിട്ടേൺ വേ ബാക്ക് ടു ഹോം ബാക്ക് ടു ബേസ് പോയിട്ടുള്ള ഇപ്പൊ അതേ റോഡ് ഓഫ് റോഡിങ് മസ്റ്റ് എക്സ്പീരിയൻസ് നോക്കാം ಸೂಪರ್ ಪ್ಲೇಸ್ ಮಾತ್ರ ಮಸ್ಟ್ ವಿಸಿಟ್ ಗೈಸ್ ನಕ್ಕೆ ಬಾಯಿ ಬಂದವಲ್ಲ ಅಂಚೆ ನಾವು ಮರಿ ಅಂಚೆ ಹಂಗಂತವ್ರು ಬೇಸ್ ಆಯ್ತಿಕ್ಕಿರಿ ಲೈಫಲ್ಲಿ ಮಿಂಗಿ ತಿನ್ನಂಗೆ ಇನ್ಶಾಲ್ಲ ಅವ್ರಕ್ಕೆ ಆ ಪ್ಲೇಸ್ಗೆ ಅವ್ರು ವಿಸಿಟ್ ಹಾಕಿರು ಹಂಗಂತವ್ರು ಮಿಂಗಿ ತಿನ್ನಂಗೆ ವಿಸಿಟ್ ಹಾಕೋದು ಮಿಂಗಿ ತಿನ್ನಂಗೆ ಅದೇ ಗೈಸ್ ಆಫ್ ರೋಡ್ ಹೋಗ್ರಿ ಫುಲ್ ಆಫ್ ರೋಡ್ ಆಕ್ಟಿವ್ ಆಫ್ ರೋಡ್ ರೇಮಾನ್ ಬೆಟ್ಟಿದ್ರು ಇವಾಗ ಅವ್ನು ಯೂಟ್ಯೂಬ್ ಲೈಟ್ ಹಾಕೋಡ അങ്ങനെ അങ്ങനെയുള്ള വിഷയമാണ് സൂപ്പർ പ്ലേസ് ഇത് കാട്ടും തോട്ടല്ല ತೋಟೆಲ್ಲ ನೋಡ್ರಿ ಗೈಸ್ ಫುಲ್ಲು ಈ ಜಾವಗೆಲ್ಲ ಆರು ಬರಲ್ಲ ಹಂಗಂತ ರೋಡು ಹತ್ತಿರ ಭಯಾನಕ ಅಂದ್ರೆ ಎಲ್ಲ ಹಾಂಟೆಡ್ ಹಾರರ್ ರೋಡ್ ನಮ್ಮ ಅಪ್ಪಿಯಾನೆಯವರು ಇಂದು ಈ ಆಫ್ ರೋಡಿಂಗ್ನಲ್ಲಿ ಬುಲೆಟ್ನೊಂದಿಗೆ ಸವಾರಿಯನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ರಿಸ್ಕಿಯಾದಂತಹ ಬುಲೆಟ್ ಸವಾರಿ, ಆದರೆ ಒಂದು ಹೆದರಿಕೆ ಏನೂ ಇಲ್ಲ ಈ ಹಫೀಜ್ರವರಿಗೆ. ಯಬಾ ಈಗ ಬೀಳುವ ಸಂದರ್ಭ ಲಕ್ಷಣಗಳು ಎಲ್ಲ ಅಳಿವಿನಂಚಿನಲ್ಲಿ. ಯಬಾ ಅಪ್ಪಿ ಇವರ ಸಕ್ಸಸ್ಫುಲ್ ಆಫ್ ರೋಡಿಂಗ್ ಈಸ್ ದ ವೆರಿ ಬ್ಯೂಟಿಫುಲ್. ಹಫೀಜ್ರವರೇ ഞങ്ങളൊന്നാക്കി വേണ്ട ಗೈಸ್ ಆಫ್ ರೋಡ್ ಕಿಂಗ್ ರಿಜ್ವಾನಿಯಾನೆ ರಿಜ್ಜೋ ನಮ್ಮ ಅಪ್ಪಿರವರ ಸರದಿ ಮುಕ್ತಾಯಗೊಂಡಿದೆ. ಇದೀಗ ಬರ್ಲಾ ರಿಜ್ವಾನ್ ಇದೆ ಫಸ್ಟ್ ಇಪ್ಪತ್ತು ಬಾ. ಬಂದಾನಿಗೆ ನಮ್ಮ ನಾವು ರಿಜ್ವಾನ್ ಬೈಡವರು ಕಾರ್ಬಾರ್ ನೋಕರು ಜಂಡಾಲಿಟ್ಟಿಟ್ಟವರು ಆ ಆಕ್ಸಸ್ ಈ ಗುಲಿಲಿ ಆಫ್ ರೋಡ್ ಹಾಕೊಂಡು ಏನ್ ಮನುಷ್ಯಗೆ ತೀರುವ ವಿಡಿಯೋಲು ರಿಜ್ವಾನ್ ಬೈಡ ಟ್ಯಾಲೆಂಟ್ ಐತಿ ನೋಕರು ಮಾಸ್ಟರ್ ಕಾಲು ನೆಲ್ತಿಗೆ ಬೈಕ್ ಕಾಂಟ ಗಾಡಿ ಎರ್ತ ಬಂದವ್ರ ಟ್ಯಾಲೆಂಟ್ ರಿಜ್ವಾನ್ ಬೈಕ್ ಮಾತ್ರ ಆ ಗಾಡಿ ಎತ್ತರ ಬುಲ್ಪಿಡುವ ഞങ്ങൾ ഓഫ് റോഡ് ആക്കി ഞങ്ങൾ ആ വീഡിയോ ആക്കി ಕತ್ತಿಲ್ಲ എന്താക്കും ಅಂಗಡಿ ಇಡಿ ಆಕ್ಸೆಸ್ 125 ಆಕ್ಸೆಸ್ 120 ಆಫ್ ರೋಡ್ ಫಸ್ಟ್ ಟೈಮ್ ನಾನು ಆಫ್ ರೋಡ್ ചെന്നിട്ട് റൈഡ് ആക്കിരെ ചുമ്മാ ട്രാവൽ ആക്കിരെ ഇങ്ങനത്തെ ഒരു ഓഫ് റൈഡ് ഓഫ് റോഡ് അത് വേണ്ട കേട്ടോ അത് വ്ലോഗിലുണ്ട് ഏനുണ്ട് ഓഫ് റോഡ് ಬೆರಿವಲೆಂತು ನಂಗೆ ಮಾತ್ರ ನಂಗಲ ವೀಡಿಯೋಕ್ಕೆ ಕಾರ್ ಆರು ಇಲ್ಲ ಅದೇ ಈಗ ಈಗ ಜಂಡು ಬೈಕ್ ನಂಗಲ ಚಂದ ಈಗ ಆಫ್ ರೋಡ್ ಪನೆ ಓಡ ಬಂದು ನಾ ಕಲಸ ಪಲ್ಲಿ ನಿಸ್ಕರಿಗೆ ಹೋಗು ಟ್ರಿಪ್ ಎಲ್ಲ ಐತಿ ಇಪ್ಪ ಬ್ಯಾಕ್ ಟು ಹೋಮ್ ಬೇಜಾರು ಉಂಟು ಎಂದಿ ಬೇಜಾರು ಬೇಜಾರು ಇಲ್ಲ ನಂಗೆ ಪಲ್ಲಿಗೆ ಬಂದವ ಅಮ್ಮ ಅಂದ್ರೆ ಗೈಸ್ ಇದ ಬೆದರ್ತಿ ರೀಚ್ ಆಯ പോകുമ്പോ ഭാരി ಖುಷಿ ಆಯ್ತು ಗೈಸ್ ಬರುമ്പോ ഒരു റോഡ് വന്ന് എത്തില്ല അതല്ല ഒരു മല അത് എല്ലാം സമയമില്ല ഗുലികുമ്പോ റോഡ് ഇങ്ങനെ വന്നെത്തിയ ഫുള്ള് പാക്ക് ആയിട്ട് ഗൈസ് ഫുള്ള് പാക്ക് ആയിട്ട് അങ്ങനെ ഉണ്ട് റഹ്മാനത്ത് വന്നിട്ട് ഫുള്ള് ഫുഡ് അടിച്ചിട്ട് പോകുന്ന പ്ലാൻ ഓക്കെ ಸೊ ಈ ಬ್ಲಾಗ್ ನಿಮಗೆ ಇಷ್ಟ ಆಯ್ತೆಂಗೆ ಲೈಕ್ ಹಾಕೋರು ಕಮೆಂಟ್ ಹಾಕೋರು ಶೇರ್ ಹಾಕೋರು बिकॉज शेयरिंग इज केयरिंग हंसते रहो हंसाते रहो खुशियाँ बांटते रहो फिर मिलेंगे चलते सकते हैं। आज के लिए फिलहाल इतना ही। आपकी तरह मैं भी मायूस हूँ, लेकिन उम्मीद पर दुनिया कायम है। दिल दुखा है लेकिन टूटा तो नहीं है, और उम्मीद का दामन छूटा तो नहीं है। इसलिए आज के लिए इतना ही।